ಫ್ರೆಂಡ್ಸ್, ವೆಲ್ಕಮ್ ಟು ಬಿ ವಿತ್ ಭಾವನಾ. ಇವತ್ತು ನಾನು ಶಿಶುಗಳಲ್ಲಿ ಕಾಣಿಸ್ಕೊಳ್ಳೋಂಥ ಶೀತ ಮತ್ತು ಕೆಮ್ಮಿಗೆ ಮನೆಯಲ್ಲೇ ಏನು ಮಾಡ್ಬೋದು, ಹೋಮ್ ರೆಮಿಡೀಸ್ ಆಗಿ, ಮತ್ತು ಮಗುನ ಹೇಗೆ ಕೇರ್ ತೊಗೋಬೋದು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಮನೆಯಲ್ಲ ಚಿಕ್ಕ ಮಕ್ಕಳಿದ್ರೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ನಿಮಗೆ ಯಾವ್ದಾದ್ರು ಒಂದು ಪಾಯಿಂಟ್ ಯೂಸ್ಫುಲ್ ಅಂತ ಅನ್ಸಿದ್ರೆ ಸೊ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ ಸೊ ದಟ್ ಯಾವ್ದಾದ್ರು ಹೊಸ ನ್ಯೂ ಪೇರೆಂಟ್ಸ್ ಇದ್ದರು ಅಂದರೆ ಶೀತ ಕೆಮ್ಮು ಆದ ತಕ್ಷಣ ಮಕ್ಕಳಿಗೆ ತುಂಬ ಟೆನ್ಷನ್ ಮಾಡ್ಕೊಳ್ಳೋರಿರ್ತಾರೆ, ಮತ್ತು ಮೆಂಟಲಿ ಸ್ಟ್ರೆಸ್ ತಗೊಳ್ಳೋಂಥ ಪೇರೆಂಟ್ಸ್ಗಳು ತುಂಬ ಜನ ಇರ್ತಾರೆ. ಸೊ ಅವ್ರ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಲೆಟ್ಸ್ ಬಿಗಿನ್ ದ ವಿಡಿಯೋ. ಫ್ರೆಂಡ್ಸ್, ಮಗು ಹುಟ್ಟಾಗಿಂದನೂ ನಾವು ಕಾಮನ್ ಆಗಿ ಮಗುವಲ್ಲಿ ಯಾವುದೇ ಒಂದು ವೆದರ್ ಚೇಂಜ್ ಆದ್ರೂ ಅಥವಾ ಒಂದು ಸಣ್ಣ ಪುಟ್ಟ ವೇರಿಯೇಷನ್ ಆದ್ರೂ, ಮಗುಗೊಂದು ಸ್ವಲ್ಪ ನೀರಲ್ಲಿ ವೇರಿಯೇಷನ್ ಆದರೂ, ನಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ, ಪ್ರತಿಯೊಂದು ಏನೇ ಆದ್ರೂ ಮಗುಗೆ ಮೊದಲನೇದಾಗಿ ಶೀತ ಮತ್ತು ಕೆಮ್ಮು ಬೇಗ ಕಾಣಿಸ್ಕೊಳ್ಳುತ್ತೆ. ಸೊ ಇದಕ್ಕೆ ನಾವು ಹೋಮ್ ರೆಮಿಡಿನ ಫಸ್ಟ್ ಫಾಲೋ ಮಾಡಬೇಕು. ಯಾಕಂದರೆ ಮಗು ತುಂಬ ಚಿಕ್ಕದಿರುತ್ತೆ, ಎಲ್ಲ ಆ್ಯಂಟಿಬಯೋಟಿಕ್ಸು ಅಥವಾ ಮೆಡಿಸಿನ್ಸ್ ಎಲ್ಲ ಮಗು ಮೇಲೆ ಹಾಕೋದಕ್ಕಿಂತ ಫಸ್ಟು ಸ್ವಲ್ಪ ಹೋಮ್ ರೆಮಿಡೀಸ್ನ ಟ್ರೈ ಮಾಡೋಣ. ಯಾಕೆಂದರೆ ಶೀತ ಕೆಮ್ಮು ಯಾವಾಗಲೂ ಒಂದು ದಿನಕ್ಕೆ ಹೋಗೋಲ್ಲ. ನೀವು ಸಿರಪ್ ಹಾಕಿದ್ರೂ ಒಂದು ದಿನಕ್ಕೆ ಹೋಗೋಲ್ಲ. ಅದು ಡಾಕ್ಟರ್ಸ್ ಹೇಳೋ ಥರ ಏನಂದರೆ 2 ಡೇಸ್ ಸ್ವಲ್ಪ ಕಮ್ಮಿ ಇರುತ್ತೆ, ಮತ್ತು ಸ್ವಲ್ಪ ಜಾಸ್ತಿ ಆಗುತ್ತೆ 2 ಡೇಸ್, ನೆಕ್ಸ್ಟ್ 2 ಡೇಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದು ಯಾಕೆಂದರೆ ವೈರಲ್ ಇನ್ಫೆಕ್ಷನ್ ಆಗಿರುತ್ತೆ ಮಗುಗೆ ಆ ಕಾರಣದಿಂದ. ಸೊ ನಾವು ಈ ಟೈಮಲ್ಲಿ ಮಗುಗೆ ಹೇಗೆ ಆರೈಕೆ ಮಾಡಬೇಕು, ಏಕೆಂದರೆ ಶೀತ ಕೆಮ್ಮು ಆದಾಗ ನನಗೆ ಗೊತ್ತಿರೋ ಥರ, ನಾವು ಫೇಸ್ ಮಾಡಿರೋ ಥರ, ಮಗು ಏನು ಫುಡ್ಡೆಲ್ಲ ಏನು ತೊಗೊಳ್ಳಲ್ಲ, ಮತ್ತು ತುಂಬ ಹಠ ಮಾಡುತ್ತೆ, ತುಂಬ ಕಿರಿಕಿರಿ ಮಾಡ್ತಾನೆ, ಆಟ ಆಡಲ್ಲ, ಯಾವಾಗಲೂ ಎತ್ಕೊಂಡೇ ಇರಬೇಕು ಅಂತ ಹಠ ಮಾಡುತ್ತೆ. ಸೊ ಮತ್ತು ಏನಂದರೆ ಮಲಗಲ್ಲ ಜಾಸ್ತಿ. ಸೊ ಬೇರೆ ಟೈಮಲ್ಲಿ ಮಲಗೋ ಅಷ್ಟು ಸೊ ಶೀತ ಕೆಮ್ಮು ಆದಾಗ ಮಗು ಮಲಗಲ್ಲ, ಯಾಕೆಂದರೆ ಮಲಗಲಿಕ್ಕೂ ಆಗಲ್ಲ. ತುಂಬ ಕೆಮ್ಮು ಬರ್ತಾ ಇರ್ಬೋದು, ತುಂಬ ಶೀತ ಆಗಿರುತ್ತೆ, ಮಗು ತುಂಬ ಇರಿಟೇಟ್ ಆಗ್ತಿರುತ್ತೆ. ಮತ್ತು ನಮಗೂ ಕೂಡ ಏನಾಗುತ್ತೆ ಅಂದರೆ ಮಗು ತುಂಬ ಯಾವಾಗಲೂ ಎತ್ಕೊಂಡೇ ಇರ್ತೀವಿ, ಸುಸ್ತಾಗ್ತಿರುತ್ತೆ. ಮತ್ತು ಶೀತ ಕೆಮ್ಮು ಎಲ್ಲ ಆದಾಗ ಮಗು ಕಿರಿಕಿರಿನ ನಮಗೆ ಟಾಲ್ರೇಟ್ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ತುಂಬ ಸಿಟ್ಟು ಬರುತ್ತೆ. ನ್ಯೂ ಪೇರೆಂಟ್ಸ್ ಆಗಿರ್ಬೋದು, ನಮಗೂ ತುಂಬ ಸಲ ತುಂಬ ಸಿಟ್ಟು ಬರ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗತ್ತೆ, ಮಗುಗೇನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಗೊತ್ತಾಗಲ್ಲ. ಸೊ ನಾವೇ ಅದನ್ನು ಅರ್ಥ ಮಾಡ್ಕೊಂಡು ಏನೇನು ಮಾಡಬೇಕಂತ ಟ್ರೈ ಮಾಡ್ತೀವಿ. ಸೊ ನಾನು ಇದರಲ್ಲಿ ಹೋಮ್ ರೆಮಿಡೀಸ್ ಅಥವಾ ಮಗುಗೆ ಆರೈಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಇವಾಗ. ಸೊ ಮೊದಲನೇದಾಗಿ ಬ್ರೆಸ್ಟ್ ಫೀಡಿಂಗ್. ಸೊ ಮಗುಗೆ ಶೀತ ಆಗಿದೆ ಅಥವಾ ಕೆಮ್ಮಾಗಿದೆ, ಯಾವುದೇ ಫುಡ್ನ ತಗೊಳ್ತಾ ಇಲ್ಲ ಅಂತ ಟೈಮಲ್ಲಿ ನೀವು ಆದಷ್ಟು ಒತ್ತಾಯ ಮಾಡಿಕೊಡೋದ್ಕಿಂತ ಮಗು ಯಾವ್ದು ಇಷ್ಟಪಟ್ಟು ತಿಂತಾನೆ ಅದನ್ನು ಕೊಡಿ. ಅಥವಾ 1 ವರ್ಷಕ್ಕಿಂತ ಚಿಕ್ಕ ಮಗು ಅಥವಾ ನೀವು ಮಗುಗಿನ್ನೂ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದೀರಾ ಅಂತಂದರೆ ಆದಷ್ಟು ಮಗುಗೆ ಬೇರೆ ಮಿಲ್ಕ್ ಕೊಡೋದಕ್ಕಿಂತ ಬ್ರೆಸ್ಟ್ ಫೀಡಲ್ಲೇ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ಬೇರೆ ಮಿಲ್ಕ್ ಕೊಟ್ಟಾಗ ಕಾಫ್ ಇರುತ್ತಲ್ಲ, ಸೊ ಕಫ ಕಟ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಮತ್ತು ಮಗು ಕೆಮ್ಮು ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆದಷ್ಟು ನೀವೇನು ಮಾಡಬೇಕು, ಮಗುಗೆ ಆದಷ್ಟು ಬ್ರೆಸ್ಟ್ ಫೀಡ್ ಮಾಡಿ. ಇಲ್ಲ ಬ್ರೆಸ್ಟ್ ಫೀಡ್ ಮಾಡ್ತಾ ಇಲ್ಲ ಅಂದರೆ, ಸ್ವಲ್ಪ ದೊಡ್ಡ ಮಗು ಇದೆ ಅಂತ ಅಂದರೆ ಆದಷ್ಟು ಮಗುಗೆ ಮಿಲ್ಕ್ ಬಿಟ್ಟು ಯಾವುದಾದ್ರು ಬೇರೆ ಥರ ಫುಡ್ನ ಕೊಡೋಕ್ಕೆ ಟ್ರೈ ಮಾಡಿ. ಲೈಕ್ ನೀವು ಸ್ವಲ್ಪ ಎಕ್ಸ್ಟ್ರಾ ಫುಡ್ ಏನಾದ್ರು ಮಗುಗೆ ರೂಢಿ ಮಾಡಿದರೆ 1 ಸ್ಪೂನಷ್ಟು ಎಕ್ಸ್ಟ್ರಾ ಫುಡ್ ಕೊಟ್ಟು ಸಾಕು. ಬಟ್ ಮಿಲ್ಕ್ನ ಎಕ್ಸ್ಟ್ರಾ ಮಿಲ್ಕ್ ತಾಯಿ ಹಾಲು ಎಷ್ಟು ಕೊಟ್ಟರು ಏನೂ ಪರವಾಗಿಲ್ಲ, ಎಕ್ಸ್ಟ್ರಾ ಮಿಲ್ಕ್ ಕೊಡೋದು ಮಾತ್ರ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಸೊ ಸೆಕೆಂಡ್ ಒನ್ ಏನಂದರೆ ಸ್ಟೀಮ್ ಮಸಾಜ್. ಮಗುಗೆ ಸ್ಟೀಮ್ ಕೊಡಿ. ಸ್ಟೀಮ್ ಕೊಡೋದಂದರೆ ಏನು ಅಂತ ಅಂದ್ಬಿಟ್ಟು ನೀವು ಯಾವುದಾದ್ರು ಸ್ಟೀಮರ್ ತೊಗೊಂಬಂದು ಮಗು ಹತ್ರಕ್ಕೆ ಮೂಗು ಹತ್ರ ಇಡೋದು ಆ ಥರ ಎಲ್ಲ ಮಾಡೋದಲ್ಲ. ಸೊ ನಿಮ್ಮ ಮನೇಲಿ ಸ್ಟೀಮರ್ ಇತ್ತು ಅಂದರೆ ಮಗು ಮಲಗಿದ್ದಾಗ ಅದು ಮಗು ಹತ್ರ ಸ್ವಲ್ಪ ಮಗು ಗಾಳಿ ತೊಗೊಳ್ಳೋ ಥರ ಸೊ ಸ್ಟೀಮ್ನ ಕೊಡಬೇಕು. ಇಲ್ಲ ನಿಮ್ಮ ಮನೇಲಿ ಸ್ಟೀಮರ್ ಇಲ್ಲ, ಬೇಡ, ಏನು ಮಾಡ್ಬೋದು ಅಂತಂದರೆ ನೀವು ಮನೇಲಿ ಬಿಸಿನೀರಿಗೆ ಇರೋ ಥರ ಗ್ಲೀಸರು ಅಥವಾ ಯಾವುದಾದ್ರೂ ಸೋರ್ಸ್ ಇದ್ದೇ ಇರುತ್ತೆ, ಬಿಸಿನೀರಿನ ಸೋರ್ಸು. ಸೊ ಏನು ಮಾಡಬೇಕಂದ್ರೆ ತುಂಬ ಅದರ ವಾಟರ್ ಟೆಂಪ್ರೇಚರ್ನ ತುಂಬ ಜಾಸ್ತಿ ಮಾಡಿ ಬಾತ್ರೂಮ್ ಡೋರ್ ಕ್ಲೋಸ್ ಮಾಡಿ ನೀರು ಫುಲ್ಲು ಹೋಗೋಕ್ಕೆ ಬಿಟ್ಬಿಡಿ, ಬಕೆಟಲ್ಲಿ ಸ್ಟೋರ್ ಮಾಡಿ. ಸೊ ತೆಗೆದ್ಮೇಲೆ ಡೋರ್ ತೆಗೆದೇನಾಗುತ್ತೆ, ರೂಮ್ ಫುಲ್ಲು ಸ್ವಲ್ಪ ಹೊಗೆ ಥರ ಇರುತ್ತೆ. ಸೊ ಅದರಲ್ಲಿ ಅಂಥದ್ದು ಟೆಂಪ್ರೇಚರ್ ಕೂಡ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ರೂಮ್ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ನೀವು ಮಗುನ ಕರ್ಕೊಂಡು ಹೋಗಿ ಒಂದು 5 ನಿಮಿಷ ಅಲ್ಲೇ ಆ ರೂಮಲ್ಲೇ ಏನಾದರೂ ಆಟ ಆಡಿಸ್ಕೊಂಡು ಏನಾದರೂ ಮಾಡಿಕೊಂಡು, ಇಲ್ಲ ಮಗುಗೇನಾದರೂ ಅಲ್ಲೇ ಏನಾದ್ರು ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡಿಕೊಂಡ್ರೆ ಸಾಕು. ಸೊ ಅಲ್ಲಿಗೆ ನಿಮ್ಮ ಮಗುಗೆ ಸ್ಟೀಮ್ ಸಿಕ್ಕಾಗುತ್ತೆ. ಸೊ ಸ್ಟೀಮ್ ಸಿಕ್ಕೋದ್ರಿಂದ ಮೂಗೇನಾದರೂ ಮಗುಗೆ ಕಟ್ಕೊಂಡಿದ್ರೆ ಅಥವಾ ಮಗುಗೆ ಉಸಿರಾಟದ ಯಾವ್ದಾದ್ರು ಪ್ರಾಬ್ಲಮ್ ಆಗ್ತಿತ್ತು ಅಂತ ಅಂದರೆ ಅಂಥದ್ದೆಲ್ಲ ಕ್ಯೂರ್ ಆಗೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸ್ಟೀಮಿಂದ ಮಗು ಬಾಡಿಲಿರೋ ಪೋರಸ್ ಎಲ್ಲ ಓಪನ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಯಾವುದೇ ಬ್ಯಾಕ್ಟೀರಿಯಾ ಏನಾದರೂ ಮಗುಗೆ ಇನ್ಫೆಕ್ಷನ್ ಆಗಿತ್ತು ಅಂದರೆ ಸೊ ಅದು ಕ್ಯೂರ್ ಆಗೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಥರ್ಡ್ ಪಾಯಿಂಟ್ ಬಂದುಬಿಟ್ಟು, ಮಗುಗೆ ಶೀತ ಆಗಿದೆ ಕೆಮ್ಮಾಗಿದೆ ಅಂತ ಅಂದ್ಬಿಟ್ಟು ನಾವು ಸ್ನಾನ ಮಾಡಿಸೋದನ್ನು ಬಿಡಬಾರ್ದು. ಸೊ ನೀವು 1-2 ನಿಮಿಷ ಬಿಸಿ ಸ್ವಲ್ಪ ಎಣ್ಣೆನ ಉಗುರು ಬೆಚ್ಚಿ ಕಾಯಿಸ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿ ತಕ್ಷಣ ಹಿಂದೆಯೇ ಸ್ನಾನ ಮಾಡಿಸ್ಬಿಡಿ. ಸೊ ನೀವು ಡೈಲಿ ಈ ಥರ ಮಸಾಜ್ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಮಗು ಶೀತ ಕೆಮ್ಮುಗಳಿಗೆ ಅಟ್ಯಾಕ್ ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಇಲ್ಲ ಆಲ್ರೆಡಿ ಅಟ್ಯಾಕ್ ಆಗಿದೆ ಅಂದರೆ, ಇಲ್ಲ ಅಟ್ಯಾಕ್ ಆಗೋ ಚಾನ್ಸಸ್ ಇದೆ ಅಂತ ನಿಮಗೆ ಅನಿಸ್ತು ಅಂದರೆ ಸೊ ಅಂಥ ಟೈಮಲ್ಲಿ ಆದಷ್ಟು ಆಯಿಲ್ ಮಸಾಜ್ನ ಮಗುಗೆ ಡೈಲಿ ಮಾಡಿಸ್ತಾ ಇರಿ. ಸೊ ದಟ್ ಮಗುಗೆ ಏನಾಗುತ್ತೆ
ಅಂತಂದರೆ ಯಾವುದೇ ಇನ್ಫೆಕ್ಷನ್ಸ್ ಏನೇ ಇದ್ದರೂ ಸ್ನಾನ ಮಾಡಿಸೋದ್ರಿಂದ ಪೋರಸ್ ಓಪನ್ ಆಗುತ್ತೆ ಸ್ಕಿನ್ನಿಂದು. ಸೊ ಯಾವುದೇ ಡಸ್ಟ್ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು, ಪ್ರತಿಯೊಂದು ಮಗುಗೆ ಯಾವುದು ಇನ್ಫೆಕ್ಷನಿಗೆ ಕಾರಣ ಆಗುತ್ತೆ ಅವೆಲ್ಲ ವಾಶ್ಔಟ್ ಆಗೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ 4th ಪಾಯಿಂಟ್ ಬಂದುಬಿಟ್ಟು ಹಾಟ್ ಕ್ಲಾತ್ ಪ್ರೆಸ್ ಅಂತ ಅನ್ಬೋದು. ಅಂದರೆ ನೀವು ಯಾವುದಾದ್ರೂ ಬಿಸಿ ನೀರಿಗೆ ಪಾತ್ರೆಗೆ ಬಟ್ಟೆ ಯಾವ್ದಾದ್ರು ಕಾಟನ್ ಕ್ಲಾತ್ ಏನಾದ್ರು ಇರುತ್ತಲ್ಲ ಅದನ್ನು ತಗೊಂಡು ಬಿಸಿ ನೀರಲ್ಲಿ ಅಜ್ಜಿ ಮಗುಗೆ ಸ್ವಲ್ಪ ಹಾಗೆ ಮೈ ಮೇಲೆಲ್ಲ ಪ್ರೆಸ್ ಮಾಡಿ ಸ್ವಲ್ಪ ವೈಪೌಟ್ ಮಾಡ್ತಾ ಇದ್ದಾರೆ ಆವಾಗ. ಸೊ ದಟ್ ಮಗುಗೆ ಶೀತ ಅಥವಾ ಕೆಮ್ಮಾಗಿದ್ದಾಗ ಉಸಿರಾಡೋಕ್ಕೆ ತುಂಬ ಕಷ್ಟ ಆಗ್ತಿರುತ್ತೆ, ಮತ್ತು ಇನ್ಫೆಕ್ಷನ್ ಆಗಿರುತ್ತೆ, ಮಗು ತುಂಬ ಮೂಗು ತಿಕ್ಕೊಳ್ತಾ ಇರುತ್ತೆ, ಕಣ್ಣು ಮುಚ್ತಾ ಇರುತ್ತೆ. ಸೊ ಮಗುಗೆ ಏನೋ ಒಂದು ಇರಿಟೇಷನ್ ಆಗ್ತಾ ಇರುತ್ತೆ ಆ ಟೈಮಲ್ಲಿ, ಅದಕ್ಕೆ ಹೇಳೋಕ್ಕೆ ಗೊತ್ತಾಗ್ತಿರಲ್ಲ. ಸೊ ನೀವು ಈ ಥರ ಅಟ್ಲೀಸ್ಟ್ ಸ್ನಾನ ಮಾಡ್ಸೋಕ್ಕಾಗಿಲ್ಲ ಅಂತಂದರೂ ನೀವು ಇದನ್ನಾದರೂ ಮಾಡ್ಬೋದು, ಹಾಟ್ ವಾಟರಲ್ಲಿ ಮಗುಗೆ ವೈಪೌಟ್ ಮಾಡ್ಬೋದು. ಸೊ ಇದನ್ನು ಮಾಡೋದ್ರಿಂದ ಮಗುಗೂ ಸ್ವಲ್ಪ ಫ್ರೆಶ್ ಆಗಿ ಫೀಲ್ ಆಗುತ್ತೆ. ಸೊ ಮಗು ಮೈ ಮೇಲೆ ಯಾರಿಗೆ ಅದ್ರ ಬಿಸಿನೀರು ಸ್ವಲ್ಪ ಬಿತ್ತು ಅಂತ ಅಂದರೆ ಚೂರು ರಿಲೀಫ್ ಆದಂಗೆ ಅನಿಸುತ್ತೆ. ಸೊ ಮಗುಗೂ ಅಷ್ಟೇ ರಿಲೀಫ್ ಆಗೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ 5th ಪಾಯಿಂಟ್ ಬಂದುಬಿಟ್ಟು ಏನು ಮಾಡ್ಬೋದು ಅಂತ ಅಂದರೆ, ಕೆಲವರೆಲ್ಲ ಏನು ಮಾಡ್ತೀರಾ ಅಂತಂದರೆ ಮಗುಗೆ ಎದ್ದಿದ್ದಾಗಲೇ ಫುಲ್ಲು ಸ್ಕಾರ್ಫ್ ಎಲ್ಲ ಹಾಕೋದು, ಸ್ವೆಟರ್ ಹಾಕೋದು, ಮಗುಗೆ ಅದು ತುಂಬ ಇರಿಟೇಟ್ ಆಗ್ತಿರುತ್ತೆ. ಕೆಲವು ಮಕ್ಕಳು ಹಾಕಿಸ್ಕೊಳ್ತಾರೆ, ನಮ್ಮನೇಲೆಲ್ಲ ಹಾಕಿಸ್ಕೊಳ್ಳಲ್ಲ ಅಂದರೆ ಮಗು ಹಾಕಿಸ್ಕೊಳ್ಳಲ್ಲ. ಸೊ ಅದಕ್ಕೆ ನಾವು ಏನು ಮಾಡ್ತಿದ್ವಿ ಅಂದರೆ ಮಗು ಮಲಗಿದ ಮೇಲೆ ಅದನ್ನೆಲ್ಲ ಟ್ರೈ ಮಾಡ್ತೀವಿ ಅಷ್ಟೇ. ಸೊ ಮಗು ಮಲಗಿದ ಮೇಲೆ ಕಾಲಿಗೆ ಸ್ವಲ್ಪ ವಿಕ್ಸ್ ಹಚ್ಬಿಟ್ಟು ಸಾಕ್ಸ್ ಹಾಕಿ ಕವರ್ ಮಾಡ್ತೀವಿ. ಸೊ ಎದೆಗೆ ಪೋರ್ಷನಿಗೆ ವಿಕ್ಸ್ ಹಚ್ಚೋದು, ವಿಕ್ಸ್ ಬೇಬಿ ರಬ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ನೋಡಿ ತುಂಬ ರಿಸಲ್ಟ್ ಕೊಡುತ್ತೆ ಅದು ಆ್ಯಕ್ಚುಲಿ. ಸೊ ಶೀತ ಕೆಮ್ಮಿಗೆಲ್ಲ ಸ್ವಲ್ಪ ಕೆಮ್ಮೆಲ್ಲ ಅವಾಯ್ಡ್ ಆಗಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡುತ್ತೆ, ಮತ್ತು ಮಗುಗೆ ಉಸಿರಾಟಕ್ಕೆ ಸ್ವಲ್ಪ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದನ್ನ ಟ್ರೈ ಮಾಡಿ. ಸಾಸಿವೆ ಎಣ್ಣೆನ ಒಂದು 1/4 ಬೌಲಷ್ಟು ತೊಗೊಂಡು ಅದಕ್ಕೆ 3ರಿಂದ 4 ಅಜ್ವೈನ್ ಕಾಳಿರುತ್ತಲ್ಲ ಅದನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿ ಎಣ್ಣೆನ ಅದನ್ನು ಹಚ್ಚಿ ಮಗುಗೆ ಮಸಾಜ್ ಮಾಡ್ತಾರೆ. ಸೊ ದಟ್ ಅದರಿಂದ ಹೀಟ್ ಪ್ರೊಡ್ಯೂಸ್ ಆಗುತ್ತೆ ಬಾಡಿಲಿ ಚೆನ್ನಾಗಿ. ಸೊ ದಟ್ ಮಗುಗೆ ಶೀತ ಅಥವಾ ಕೆಮ್ಮು ಏನೇ ಇತ್ತು ಅಂದ್ರೂ ಆದಷ್ಟು ಬೇಗ ರಿಲೀವ್ ಆಗೋಕ್ಕೆ ತುಂಬ ಹೆಲ್ಪ್ಫುಲ್ ಮಾಡುತ್ತೆ. ಸೊ ಇದು ತುಂಬ ಎಫೆಕ್ಟಿವ್ ಹೋಮ್ ರೆಮಿಡಿ, ಸ್ವಲ್ಪ ಟ್ರೈ ಮಾಡಿ, ಇದು ತುಂಬ ಎಫೆಕ್ಟಿವ್ ವರ್ಕ್ ಆಗುತ್ತೆ. ಸೊ ಮಗು ಸ್ವಲ್ಪ ಇರಿಟೇಟ್ ಆಗ್ತಿದೆ ಅಂತ ನಿಮ್ಗೆ ಹಿಂದಿನ ದಿನ ಅನಿಸಿದ ತಕ್ಷಣಕ್ಕೆ ಇದನ್ನೆಲ್ಲ ಮಾಡಿದ್ರೆ ಸೊ ಆದಷ್ಟು ಮಗು ನೆಕ್ಸ್ಟ್ ಡೇಗೆ ತುಂಬ ರಿಲೀಫ್ ಆಗುತ್ತೆ. ಸೊ ನೆಕ್ಸ್ಟ್ ಯಾವುದೇ ಬಿಗ್ ಇಶ್ಯೂಸ್ ಆಗೋದನ್ನು ಅವಾಯ್ಡ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಇದಿಷ್ಟು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡೋದು ಮರಿಬೇಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.